ನಮಸ್ತೆ ವೀಕ್ಷಕರೇ, ಕಿರಿಕಿರಿ ಮಸ್ಕರಿ ಕಾರ್ಯಕ್ರಮಕ್ಕೆ ಸ್ವಾಗತ. ಆ್ಯಂಡ್ ಪ್ರತಿ ಭಾನುವಾರ ಕೂಡ ಬಂದೇ ಬರ್ತೀವಿ ಸ್ವಲ್ಪ ಕಿರಿಕಿರಿ ಮಾಡಲಿಕ್ಕೆ. ಆ್ಯಂಡ್ ಪ್ರತಿ ಎಪಿಸೋಡಲ್ಲೂ ಕೂಡ ನಾವು ಪ್ರ್ಯಾಂಕ್ ಮಾಡ್ತೀವಿ ತುಂಬ ಜನರಿಗೆ ವಿತ್ ಕಾನ್ಸೆಪ್ಟ್. ಸೊ ತುಂಬ ಜನ ಈಗ ವಿತ್ ಕಾನ್ಸೆಪ್ಟೇ ಕಳಿಸ್ತಾ ಇದ್ದಾರೆ. ಆ್ಯಂಡ್ ವಿದೌಟ್ ಕಾನ್ಸೆಪ್ಟ್ ಕೆಲವೊಮ್ಮೆ ನಾವೇ ಕ್ರಿಯೇಟ್ ಮಾಡ್ತೇವೆ ಏನಾದರೂ ಒಂದು ಕಾನ್ಸೆಪ್ಟ್. ಓಕೆ, ಆ್ಯಂಡ್ ಕೆಲವರಿಗೆ ಕೆಲವ್ರು ಕೇಳ್ತಾರೆ ನಮ್ಮ ಎಪಿಸೋಡ್ ಯಾವಾಗ ಬರುತ್ತೆ ಅಂತ. ಸ್ವಲ್ಪ ಕಾಯಬೇಕಾಗ್ತದೆ, ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಡಿಪೆಂಡ್ಸ್, ಅಂದರೆ ಕಾಲ್ ರಿಸೀವ್ ಮಾಡಿದರೆ ಓಕೆ, ಇಲ್ಲದಿದ್ದರೆ ನಾಟ್ ರೀಚಬಲ್, ಸ್ವಿಚ್ ಆಫ್, ಇದೆಲ್ಲ ಇರುತ್ತೆ ಕೆಲವೊಂದು ರೀಸನ್ಸ್. ಓಕೆ, ಆ್ಯಂಡ್ ನೀವು ಕೊಟ್ಟಿರುವ ನಂಬರ್ಗೆ ನಾವು 100% ಕಾಲ್ ಮಾಡ್ತೇವೆ. ಓಕೆ, ಆ್ಯಂಡ್ ಇವತ್ತಿನ ಎಪಿಸೋಡ್ನಲ್ಲಿ ಯಾರಿಗೆ ಪ್ರ್ಯಾಂಕ್ ಮಾಡಬೇಕಂದ್ರೆ ಹರೀಶ್. ಓಕೆ, ಸೊ ಈಗ ಫಸ್ಟ್ ಕಾಲ್ ಹರೀಶ್, ಆ್ಯಂಡ್ ಇವರ ನಂಬರ್ ಕೊಟ್ಟಿರೋದು ಕಿರಣ್. ಓಕೆ, ಸೊ ಕಿರಣ್ ಅವ್ರು ಹೇಳಿದ್ದಾರೆ ಒಂದು ಸಿಂಪಲ್ ಟಾಪಿಕ್. ಹರೀಶ್ ಅವರಿಗೆ ಏನಾದರೂ ಒಂದು ಟಾಪಿಕ್ ಯಾವುದು ಅಂದರೆ, ಒಂದು ಹುಡುಗಿಗೆ ಫಾರ್ ಎಕ್ಸಾಂಪಲ್, ಒಂದು ಹುಡುಗಿಗೆ ನೀವು ಮೆಸೇಜ್ ಮಾಡಿದರೆ ನೀವು ಯಾಕೆ ಮಾಡಿದಿರಿ ಅಂತ ನಾನು ಕೇಳಬೇಕು. ಓಕೆ, ಇಷ್ಟೇ ಕಾನ್ಸೆಪ್ಟ್. ಸೊ ಆ್ಯಸ್ ಅ ಲವ್ವರ, ಆ್ಯಸ್ ಅ ಫ್ರೆಂಡ ಹಾಗೆ ಕೇಳಬೇಕಾಗತ್ತೆ. ಆ್ಯಂಡ್ ಹರೀಶ್ ಅವರು ಯಾವ ಥರ ರೆಸ್ಪಾಂಡ್ ಮಾಡ್ತಾರೆ, ಯಾವ ಥರ ಪ್ರ್ಯಾಂಕ್ ಆಗ್ತಾರೆ ನೋಡೋಣ, ಬನ್ನಿ. ಹಲೋ ಹಲೋ, ಹರೀಶ್ ಹೌದು, ಎಲ್ಲಿದ್ದೀರಾ? ಯಾರು ಹೇಳಿ? ಪ್ರಕಾಶ್ ಅಂತ ಮಾತಾಡೋದು. ಪ್ರಕಾಶ? ಹರೀಶ್ ಎಲ್ಲಿದ್ದೀರ ನೀವು? ಯಾವ ಪ್ರಕಾಶ್ ಹೇಳಿ? ಹಾ, ಪ್ರಕಾಶ್ ಅಂದ್ರೆ ಯಾರು ಗೊತ್ತಾಗಿದ? ಪ್ರಕಾಶ್, ಪ್ರಕಾಶ್ ಗೊತ್ತಾಯ್ತಾ? ನಿಮ್ಗೆ ಗುರ್ತ ಇರ್ಲಿಕ್ಕೆ ಇಲ್ಲ. ಸರ್ ಹೇಳಿ. ನಮ್ದು ಇಲ್ಲಿ ಮನೆ, ಎಲ್ಲಿ ಗೊತ್ತಾ, ನಮ್ಮ ಬ್ರಹ್ಮಾವರ. ನಿಮ್ಮ ಮನೆ ಕುಂದಾಪುರ ಅಲ್ಲ? ಹೌದು. ಇದು ನಿಮ್ಮ ನಂಬರ್ ಇದು? ಹೌದು. ಓಕೆ ಓಕೆ, ಈ ನಂಬರ್ ಇಂದ ಒಂದು ಮೆಸೇಜ್ ಬಂದಿತ್ತು. ಏನಂತ? ಅದೇ, ಒಂದು ಹುಡುಗಿಗೆ ನೀವು ಮೆಸೇಜ್ ಕಳಿಸಿದ್ರಿ, ನೆನಪಾಯ್ತಾ? ಹುಡುಗಿ? ಹೌದು ಹೌದು ಹೌದು. ಹೆಸರು ಹೇಳಿ. ಯಾವುದು ಹೆಸರು ಹುಡುಗಿ? ಹೆಸರು ನಿಮ್ಗೆ ಗೊತ್ತಿಲ್ವಾ? ಅಂದ್ರೆ ಈಗ ಜಸ್ಟ್ ಒಂದು ನಿನ್ನೆ ಕಳಿಸಿದ್ದು ರಾತ್ರಿ. ಸರಿ ಸರ್ ಹೇಳಿ. ಹೇಳಿ. ಗೊತ್ತಾಯ್ತಾ? ಸರಿ ಹೇಳಿ. ಅದು ಏನು ಆ ತರ ಮೆಸೇಜ್ ಮಾಡ್ತೀರಾ ಅಂತ ಕೇಳಲಿಕ್ಕೆ ಕಾಲ್ ಮಾಡಿ. ಅಲ್ಲ, ಹಲೋ, ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ನಾನು ಕೊಡಲ್ಲ, ನೀವು ಮಾತಾಡಿ ಹೇಳಿ. ಓಕೆ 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 ಓಕೆ. ಅವಳ ಹೆಸರು ಪಮ್ಮಿನ, ಅದು ಪ್ರತಿಮಾ ಅಲ್ಲ? ನಂಗೆ ಗೊತ್ತಿಲ್ಲ, ನೀವು ಪ್ರತಿಮಾ ಆಗ್ಲಿ ಇವ್ರಾಗ್ಲಿ ನೀವು ಮೆಸೇಜ್ ಯಾಕೆ ಕಳಿಸಿದೇಳಿ. ಸರಿ, ನಾನು ಮಾತ್ರ ಸ್ವಲ್ಪ ಆಪ್ಷನ್ ಕೊಡಿ ಆಯ್ತಾ? ಹೇಳಿ ಹೇಳಿ. ಏನಿಲ್ಲ, ನಾನು ನಮ್ಮ ಫ್ರೆಂಡ್ಗೆ ಮೆಸೇಜ್ ಮಾಡ್ತಿದ್ದೆ, ನಂಗೆ ಏನ್ ಗೊತ್ತಾ, ನೀವು ಅದು ಫ್ರೆಂಡ್ ಇವರು ಅದು ಇದೆಲ್ಲ ನಂಗೆ ಯಾವ್ದೇ ಡೀಟೇಲ್ಸ್ ಬೇಡ ಹರೀಶ್ ಅವ್ರೆ. ಗೊತ್ತಾಯ್ತಾ? ನಿಮ್ದು ಇಂಗ್ಲಿಷ್ ಅದೆಲ್ಲ ಬೇಡ, ನೀವು ಈಗ ಕಾಲ್ ಕಟ್ ಮಾಡಿದ್ರು ಕೂಡ ನಿಮ್ಗೆ ಪ್ರಾಬ್ಲಮೇ. ನೀವು ನಾನ್ ಮಾತಾಡಿದ್ ನೀವು ಕೇಳಲೇಬೇಕು. ಗೊತ್ತಾಯ್ತಾ? ಈಗ ನೀವೇನ್ ಕೆಲಸ ಮಾಡ್ತಿದ್ರ ಹರೀಶ್ ಅವ್ರೆ? ಎಲ್ಲಿ ಅಂಗಡಿ? ಮಣಿಪಾಲದಲ್ಲಿ ಅಲ್ಲ, ನಿಮ್ಮ ಎಲ್ಲಿ ಏನು ಅಂತ ನಂಗೆ ಗೊತ್ತಿದೆ. ನೀವು ಏನ್ ಗೊತ್ತಾ, ನೀವು ಈ ತರ ಮೆಸೇಜ್ ಎಲ್ಲ ಮಾಡೋದು ಇದೆಲ್ಲ ಸ್ವಲ್ಪ ಜಾಗ್ರತೆಯಿಂದ ಇರ್ಬೇಕು ಇವ್ರೆ. ನೋಡಿ, ನೀವು ಖಾಲಿ ಟೈಮ್ ಪಾಸ್ ಮಾಡೋದು ಇದೆಲ್ಲ ಇದ್ರೆ ನೀವು ಊರ್ ಬಿಟ್ಟು ಹೋಗ್ಬೇಕು ಅಷ್ಟೇ. ಹಲೋ ಹಲೋ ಹೇಳಿ, ಏನಾಯ್ತು? ಅಲ್ಲ, ನೀವ್ ಏನ್ ಹೇಳ್ತೀರ ಹೇಳಿ, ನಿಮ್ಗೆ ಈಗ ಟೈಮ್ ಇದೆಯಾ ಮಾತಾಡ್ಲಿಕ್ಕೆ? ನಂಗೇನ್ ಗೊತ್ತಾ, ನಂಗೆ ಇದು ಕ್ಲಿಯರ್ ಆಗ್ಲೇಬೇಕು ಹರೀಶ್ ಅವ್ರೆ. ನೀವು ಇದೇ ರೀತಿಯಾಗಿ ಮಾಡಿದ್ರೆ ಇತ್ತಲ್ಲ, ನಾವ್ ಏನ್ ಮಾಡ್ಟೆಪ್ ನಾವು ತಗೊಳ್ಬೇಕಾಗ್ತದೆ. ಓಕೆ, ಏನ್ ಗೊತ್ತಾ, ಇದು ನೀವು ಇದು ಮಾಡಿದ್ರೆ ಹೇಗೆ, ನಾನು ಯಾರಂತ ಗೊತ್ತಾಯ್ತು ನಿಮ್ಗೆ? ನಾವು ಸ್ವಲ್ಪ ಹತ್ತಿರದವ್ರೆ, ಆದ್ರೆ ನೀವ್ ಈ ತರ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಗೊತ್ತಾ, ಈ ತರ ನಾವೆಷ್ಟೋ ಜನರನ್ನ ಆಲ್ರೆಡಿ ತೆಗ್ದ ಆಗಿದೆ. ನೀವು ಇದು ನನ್ನ ಪ್ರಕಾರ 17th, ಗೊತ್ತಾಯ್ತಲ್ಲ? ಆಯ್ತ್ರಿ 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 ಇದೆಲ್ಲ ಹೇಳ್ಬೇಡಿ, ನೀವು ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಗೊತ್ತಾಯ್ತಲ್ಲ, ನೀವು ಸಿಂಗಲ್ ಇದ್ರಲ್ಲಿ ಮಾತಾಡ್ತಿದ್ರಿ. ಏನೋ ಏನ್ ಹರೀಶ್ ಅವ್ರೆ? ಹಲೋ, ಅಲ್ಲ ಇವಾಗ ಇವಾಗ ಏನಾಯ್ತು ಅಂದ್ರೆ, ಇಷ್ಟೆಲ್ಲ ಮಾಡಿ ಏನು ಇವಾಗ ಏನಾಯ್ತು ಅಂದ್ರೆ? ಅಲ್ಲ, ಮನೇಲಿ ಯಾರೆಲ್ಲ ಇದ್ದಾರೆ ಹೇಳಿ, ಮನೇಲಿ ಯಾರೆಲ್ಲ ಇದ್ದಾಳೆ? ನೋಡಿ, ನಂಗೆ ಅದೆಲ್ಲ ಬೇಡ, ನಿನ್ ಮೆಸೇಜ್ ಬೇಡ, ಕಾಲ್ ಬೇಡ, ಏನ್ ಬೇಡ. ಮಾಡಿಲ್ಲ ಆಯ್ತಾ? ನೀವೇನು ಆಯ್ತಾ ಆಯ್ತಾ ಅಂತ ನಿಮ್ಗೆ ಸ್ವಲ್ಪ ಇದು
ಇದು ಮರ್ಯಾದೆ ಕೊಡ್ಲಿಕ್ಕೆ ಆಗಲ್ಲ ನಿಮ್ಗೆ? ನಾವು ಮರ್ಯಾದೆ ಯಾರು ಕೊಡಲ್ಲ, ಮರ್ಯಾದೆ ಯಾರು ಕೊಡ್ಬೇಕು ನಾವು? ಓಹೋ, ಅಂದ್ರೆ ನೀವಂದ್ರೆ ಇದು ಸ್ವಲ್ಪ ಇದು ಸ್ವಲ್ಪ ಜಾಸ್ತಿ ಆಯ್ತು ಹರೀಶ್ ಅವ್ರೆ. ಏನ್ ಗೊತ್ತಾ, ಇದು ಇದಂದ್ರೆ ನಿಮ್ಗೆ ಇದು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಹರೀಶ್ ಅವ್ರೆ. ನೀವು ಮರ್ಯಾದೆ ಕೊಡ್ಲಿಕ್ ಆಗಲ್ಲ, ಇದಾಗಲ್ಲ, ಅದಾಗಲ್ಲ, ಇದು ಮಾಡ್ಲಿಕ್ ಆಗಲ್ಲ, ಇದೆಲ್ಲ ಸ್ವಲ್ಪ ಜಾಸ್ತಿ ಆಯ್ತು ಹರೀಶ್ ಅವ್ರೆ. ನಾವಂದ್ರೆ ಸೀದಾ ಹೋಗೋದು, ಸೀದಾ ಆಗಲ್ಲ ಅಂದ್ರೆ ನಾವು ವಾರ ವಾರ ಹೋಗ್ತೀವಿ, ಗೊತ್ತಾಯ್ತಲ್ಲ? ನೀವು ವಾರ ವಾರ ಹೋಗ್ತೀರಾ ಅಂದ್ರೆ ಗೊತ್ತಾಗತ್ತೆ ಯಾವಾಗ ಯಾವ ವಾರದಲ್ಲಿ ಇರ್ತೀರಾ ಅಂತ, ಗೊತ್ತಾಯ್ತಾ? ಮತ್ತೆ ನೀವೇನ್ ಹೇಳ್ತೀರಾ? ನೀವು ಇದ್ರಲ್ಲ ಮಾತಾಡ್ಬೇಡಿ, ನಿಮ್ಮ ಕಂಪ್ಲೀಟ್ ಟ್ರ್ಯಾಕ್ ಆಗ್ತದೆ. ನಾವು ಆಲ್ರೆಡಿ ನಿಮ್ ಬಗ್ಗೆ ಸ್ವಲ್ಪ ಬರ್ದಾಗಿದೆ, ನೋಡೋಣ. ನೀವು ಇದು ಮೇಬಿ ಇದು ಲಾಸ್ಟ್ ಚಾನ್ಸ್ ಏನು ಅಂತ ಗೊತ್ತಿಲ್ಲ. ನೀವು ಇದೇ ರೀತಿ ಕಂಟಿನ್ಯೂ ಮಾಡಿದ್ರೆ ಹರೀಶ್ ಇವ್ರೆ, ಹರೀಶ್ ಅವ್ರೆ, ಸ್ವಲ್ಪ ಕಷ್ಟ ಆಗುತ್ತೆ. ನಿಮ್ಮ ಫ್ರೆಂಡ್ ಯಾರು ಅದು? ಕಿರಣ. ಕಿರಣ ಕಿರಣ್ ಯಾರು ನಿಮ್ ಫ್ರೆಂಡ? ಕಿರಣ ಕಿರಣ್ ಕಿರಣ್ ಯಾವ ಕಿರಣ? ಯಾರು ಕಿರಣ್? ಕಿರಣ್ ಅಂತ ಯಾರು ಅಂತ ಗೊತ್ತಾಗುತ್ತಲ್ಲ. ನಿಮ್ ಫ್ರೆಂಡ್ ಇಲ್ವಾ ಕಿರಣ್? ಯಾರು ಅಂತ ಗೊತ್ತಿಲ್ಲ ನಿಮ್ಗೆ? ಕಿರಣ್ ಸಾವಿರ ಜನ ಇರ್ತಾರಪ್ಪ. ಅಯ್ಯೋ, ಸಾವಿರ ಜನ ಇದ್ರೆ ಕಿರಣ್? ಹಲೋ, ಕಿರಣ್ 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 ನಿಮ್ಮ ನಂಬರ್ ಕೊಟ್ಟಿರೋರು. ಏನ್ ಗೊತ್ತಾ, ನೀವು ನೀವು ಇದೇ ರೀತಿ ಮಾಡ್ಬೇಡಿ, ಒಂದ್ ಸ್ವಲ್ಪ ಜಾಗ್ರತೆ ಇಂದಿರಿ ಹರೀಶ್ ಅವ್ರೆ. ಆಯ್ತಾ? ಅಲ್ಲರಿ, ಕಿರಣ್ ಅಂದ್ರೆ ಯಾರು ಅಂತ ಹೇಳಿ ಅಲ್ಲ. ನೋಡಿ ಹರೀಶ್ ಅವ್ರೆ, ನಿಮ್ಗೆ ಅದೆಲ್ಲ ಬೇಡ, ಗೊತ್ತಾಯ್ತಲ್ಲ ಹರೀಶ್ ಅವ್ರೆ? ನಾನು ಏನ್ ಗೊತ್ತಾಯ್ತು ನಿಮ್ಗೆ ಹೇಳಿದ್ ಅರ್ಥ ಆಯ್ತಾ? ಅದನ್ನ ಕ್ಲಿಯರ್ ಆಗಿ ಮಾಡ್ಕೊಳ್ಳಿ. ನೀವು ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇದ್ರೆ ಏನು ನಿಮ್ಮ ನಿಮ್ಮ ಇದು ಇದೇ ಇಲ್ವಾ, ನಿಮ್ಗೆ ಜವಾಬ್ದಾರಿ ಇಲ್ವಾ? ನಿಮ್ ಮನೆಯಲ್ಲಿ ಎಷ್ಟು ಜನ ಇದ್ರೆ ಹೇಳಿ? ಅಲ್ಲ, ವಿಷಯ ವಿಷಯ ಏನಂದ್ರೆ ವಿಷಯ ನಿಮ್ಗೆ ಗೊತ್ತಾಗಲ್ವಾ ಏನಂತ? ನೀವು ಟೋಟಲ್ ಆಗಿ ವಿಷಯ ಇಲ್ಲದ ನಾವು ಮಾತಾಡುದಲ್ಲ. ನಮ್ಗೆ ಅಂದ್ರೆ ವಿಷಯ ಉಂಟು, ನಾವು ಮಾತಾಡ್ತೀವಿ. ಯಾವ್ದು ಇವತ್ತು ಏನಾಗ್ಲಿಲ್ಲ, ನೀವ್ ಯಾಕೆ ಆತರ ಮಾಡಿದ್ರಿ ಅಂತ? ಅದೇ, ಯಾಕೆ ಬೇಕಿತ್ತು ನಿಮ್ಗೆ? ಯಾವ್ದು ಬೇಡಬೇಡಿ ಅಂದ್ರೆ? ನೀವು ಫ್ರೆಂಡ್ಗೋಸ್ಕರ ಇದು ಮಾಡಿದ? ಆದ್ರೂ ಕೂಡ ನೀವು ಇದು ಈ ತರ ಮಾಡ್ಬಾರ್ದಿತ್ತು. ನೀವು ಆದ್ರೂ ನೀವು ಈ ಟೈಪ್ ಹೋಗ್ಬಾರ್ದಿತ್ತು. ನೀವು ಈ ಟೈಪ್ ಯಾಕೆ ಹೋದ್ರಿ? ನಿಮ್ ಬೇಕಿತ್ತ ಇದು? ಅಲ್ಲ, ಇದು ಯಾಕೆ ಬೇಕಾ ನಿಮ್ಗೆ? ಅಲ್ಲ, ಒಂದು ವಿಷಯ ಹೇಳಿದ್ ನಿಮ್ಗೆ ಬೇಕಾ? ಅಲ್ಲ, ನಿಮ್ಗೆ ಬೇಕಾ ಇದು? ಅಲ್ಲ, ಬೇಕಾ ಹೇಳಿದ್ ನಾನು. ಟೋಟಲ್ ಆಗಿ ನಿಮ್ಗೆ ಬೇಕಾ ಇದು? ಇದು ಇದು ವಿಷಯ ನಿಮ್ಗೆ ಬೇಕಾ? ಅಲ್ಲ, ಇಷ್ಟು ಇಷ್ಟು ಆಗುದೆಲ್ಲ ಬೇಕಾ? ಅಲ್ಲ, ಇದೆಲ್ಲ ಇಷ್ಟೆಲ್ಲ ಆಗುದು ನಿಮ್ಗೆ ಬೇಕಾ ಅಂತ ಕೇಳುದು ನಾನು. ಯಾವ್ದು ಇರ್ಲಿ ಬಿಡಿ, ನಾವು ನಿಮ್ಮ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ. ಬಟ್ ನೀವು ಸ್ವಲ್ಪ ಜಾಗ್ರತೆ. ಹೌದೌದು, ಅದು ಕರೆಕ್ಟ್. ನಮ್ಗೂ ನಿಮ್ಗೂ ಮಾತಾಡಿ ಪ್ರಯೋಜನ ಇಲ್ಲ. ನಮಸ್ತೆ ಹರೀಶ್ ಅವ್ರೆ. ನಮಸ್ತೆ, ಇದು ಕಾರ್ತಿಕ್ ಅಂತ, ಸ್ಪಂದನ ಟಿವಿಯಿಂದ ಕಿರಿಕಿರಿ ಮಸ್ಕಿರಿ ಕಾರ್ಯಕ್ರಮದಿಂದ ಕಾಲ್ ಮಾಡ್ತಿದ್ದೇನೆ. ಗೊತ್ತಾಯ್ತಾ? ಗೊತ್ತಾಯ್ತು. ನಿಮ್ಮ ನಂಬರ್ ಕೊಟ್ಟಿರೋದು ಕಿರಣ್. ಆಯ್ತಾ? ಸೊ ಇಷ್ಟೆಲ್ಲ ಮಾಡಿದ್ದು ನಾವು ತಮಾಷೆಗೆ. ನೀವು ಅಂದ್ರೆ ನೀವು ಪಾಪ ಕೆಲ್ಸದಲ್ಲಿ ಇದ್ದೀರಾ ಏನಂತ ಗೊತ್ತಿಲ್ಲ. ಪಾಪ ನೀವು ಕಂಪ್ಲೀಟ್ ಸೀರಿಯಸ್ ಆದ್ರೆ ಏನೋ ಗೊತ್ತಿಲ್ಲ. ಸುಗ್ರೇಟ್, ನಂಗಂತೂ ಖುಷಿ ಆಯ್ತು ನಿಮ್ ಹತ್ರ ಮಾತಾಡಿ. ಪಾಪ ನೀವು ಕಂಪ್ಲೀಟ್ ಡೀಟೇಲ್ ಎಲ್ಲ ಹೇಳಿದ್ರಿ. ಓಕೆ, ನನ್ನ ತಪ್ಪಿಲ್ಲ, ನಾನು ಇನ್ನೇನು ಒಬ್ಬರ ಜೊತೆ ಮಾತಾಡೋದಾಗಿತ್ತು ನಮ್ ಫ್ರೆಂಡ್ ವಿಷಯ ತಿಳ್ಕೊಳ್ಲಿಕ್ಕೆ, ಅವ್ರಿಗೆ ಮೆಸೇಜ್ ಮಾಡೋದಾಗಿತ್ತು. ಆದ್ರೆ ಈ ತರ ನಂಗೆ ಗೊತ್ತಾಗಿಲ್ಲ ಮಾರೇ. ಬಟ್ ಏನ್ ಗೊತ್ತಾ ಹರೀಶ್ ಅವ್ರೆ, ನಾವು ಯಾವ ಹುಡುಗಿಯವರ ಹೆಸರು ಕೂಡ ತೆಗಿಲಿಲ್ಲ ನಾನು. ನೀವು ಅದೇ ಒಂದು ಒಬ್ಬರು ಹುಡುಗ ಹೆಸರು ತೆಗ್ದ್ರಿ. ಸೊ ಹೀಗೆ ನೋ ಪ್ರಾಬ್ಲಮ್. ಅಂಡ್ ಇದೆಲ್ಲ ನಾವು ಮಾಡಿದ ತಮಾಷೆಗೆ ಹರೀಶ್ ಅವ್ರೆ. ಸೊ ಏನು ಬೇಜಾರು ಮಾಡಬೇಡಿ. ಅಂಡ್ ನಿಮ್ಮ ನಂಬರ್ ಕೊಟ್ಟಿರೋದು ಕಿರಣ್ ಅವರು. ಓಕೆ, ಅವ್ರ ಹತ್ರ ಕೇಳಿ ಏನಂತ. ಓಕೆ, ಆಲ್ ದ ಬೆಸ್ಟ್ ಹರೀಶ್ ಅವ್ರೆ. ಓಕೆ ಸರ್, ಬಾಯ್ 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 ಬಾಯ್.
ಓಕೆ ವೀಕ್ಷಕರಿಗೆ ಯಾರಿಗೆ ಪ್ರ್ಯಾಂಕ್ ಮಾಡಬೇಕಂದ್ರೆ ರಾಕೇಶ್ ಓಕೆ ಸೊ ಇವರ ಊರು ಸಂತಕಟ್ಟೆ ಆ್ಯಂಡ್ ಇವರ ನಂಬರ್ ಕೊಟ್ಟಿರೋದು ಶರತ್ ಆ್ಯಂಡ್ ರಾಕೇಶ್ ಅವರು ಫಸ್ಟ್ ಇಯರ್ ಕಂಪ್ಲೀಟ್ ಆಯ್ತಂತೆ ಎಂ ಕಾಮ್ ಆ್ಯಂಡ್ ಈಗ ಸೆಕೆಂಡ್ ಇಯರ್ ಆ್ಯಂಡ್ ಕಾನ್ಸೆಪ್ಟ್ ಏನಿಲ್ಲ ಒಂದು ಲೋನ್ ಕೊಡಬೇಕಾ ಬೇಡವಾ ಅಂತ ಅಂದರೆ ಎಜುಕೇಷನ್ ಲೋನ್ಸ್ ಈಗ ಜಾಸ್ತಿಯಾಗಿ ಮಕ್ಕಳಿಗೆ ಯೂಸ್ ಆಗ್ತಿದೆ ಸ್ವಲ್ಪ ಅದರಲ್ಲಿ ಪಾಪ ಕೆಲವರಿಗೆ ಹೆಲ್ಪ್ ಕೂಡ ಆಗುತ್ತೆ ಓಕೆ ಸೊ ಕೆಲವರು ಅಂದರೆ ಈಗ ತುಂಬ ಜನ ಕೆಲವೊಮ್ಮೆ ಮಂಗ ಮಾಡ್ತಾರೆ ಅಂದರೆ ಈ ಥರ ಲೋನ್ ಕೊಡ್ತೇವೆ ಇದೆಲ್ಲ ಡಾಕ್ಯುಮೆಂಟ್ಸ್ ಕೊಡಿ ಅದು ಡಾಕ್ಯುಮೆಂಟ್ಸ್ ಕೊಡಿ ಹೀಗೆ ಹೀಗೆ ಅಂತ ತುಂಬ ತುಂಬ ಇದೆ ಫಾರ್ ಎಕ್ಸಾಂಪಲ್ ತುಂಬ ಕೇಸ್ ಕೂಡ ಆಗಿರ್ಬೋದು ಓಕೆ ನೀವು ನೋಡಿರ್ಬೋದು ಆ್ಯಂಡ್ ಇದೇ ರೀತಿಯಾಗಿ ಒಂದು ಕಾನ್ಸೆಪ್ಟ್ ಲೋನ್ ಬೇಕಾ ಎಜುಕೇಷನ್ ಲೋನ್ ಬೇಕಾ ಬೇಡವಾ ಅಂತ ಸೊ ಇಂಥದ್ದು ಫಾರ್ ಎಕ್ಸಾಂಪಲ್ ಒಂದು ಸ್ಟಡೀಸಿಗೆ ಎಜುಕೇಷನ್ ಲೋನ್ ಕೊಟ್ಟರೆ ಮಕ್ಕಳಿಗೆ ಸ್ವಲ್ಪ ಈಸಿ ಆಗುತ್ತೆ ಆ ಒಂದು ರಿಲೇಟೆಡ್ ಕಾನ್ಸೆಪ್ಟ್ ನಮ್ಮ ರಾಕೇಶ್ ಅವರನ್ನು ಪ್ರ್ಯಾಂಕ್ ಮಾಡಬೇಕು ಓಕೆ ನೋಡೋಣ ನಮ್ಮ ರಾಕೇಶ್ ಅವರು ಯಾವ ಥರ ಪ್ರ್ಯಾಂಕ್ ಆಗ್ತಾರೆ ಅಂತ ಬನ್ನಿ ನಮಸ್ತೆ ಹಲೋ ರಾಕೇಶ್ ಹೌದು ಎಲ್ಲಿದ್ದೀರ ರಾಕೇಶ್ ಮನೆಯಲ್ಲಿ ಈಗ ಏನ್ ಮಾಡ್ತಿದ್ರಿ ಈಗ ಎಂ ಕಾಮ್ ಮಾಡ್ತಿದ್ದೀನಿ ಸರ್ ಎಂ ಕಾಮ್ ಆಯ್ತಾ ಆಗ್ತಾ ಇದೆ ಇನ್ನು ಒಂದು ವರ್ಷ ಇದೆ ಓಕೆ ಸೊ ಇದು ನೆಕ್ಸ್ಟ್ ಏನ್ ಮಾಡ್ತೀರಾ ಸರ್ ನಾನು ಯಾರಂತ ಗೊತ್ತಾಯ್ತಾ ಇಲ್ಲ ಓಕೆ ನಾನು ಅನಿಲ್ ಅಂತ ನಾವಂದ್ರೆ ಎಜುಕೇಷನ್ ಲೋನ್ಸ್ ಎಲ್ಲ ಅದ್ರ ಬಗ್ಗೆ ಏನಾದರೂ ಬೇಕಿದ್ರೆ ಜಸ್ಟ್ ನಾವು ಸ್ಟೂಡೆಂಟ್ಸ್ಗೆ ಕಾಲ್ ಮಾಡ್ತಿದ್ದೇವೆ ಹಾಗೆ ರಾಕೇಶ್ ಗೊತ್ತಾಯ್ತಲ್ಲ ಸೊ ನಿಮ್ಮ ನಂಬರ್ ಇವ್ರು ಕೊಟ್ಟರು ಯಾರು ಗೊತ್ತಾ ಆರುಲ್ ಆರುಲ್ ಅಂತ ಸೊ ಅಂದರೆ ನೀವು ಸ್ವಲ್ಪ ಎಜುಕೇಷನಲ್ಲಿ ಮೇ ಬಿ ಸ್ವಲ್ಪ ಒಳ್ಳೆ ಮಾರ್ಕ್ಸ್ ಎಲ್ಲ ತೆಗೆದಿದ್ದೀರಂತೆ ಸೊ ಹಾಗಾಗಿ ನಾನು ನಿಮಗೆ ಕಾಲ್ ಮಾಡಿದೆ ಯಾರಿಗೂ ಎಲ್ರಿಗೂ ನಾವು ಕಾಲ್ ಮಾಡಲ್ಲ ಅಂದರೆ ನಾವು ಜಸ್ಟ್ ವೆಲ್ ಕ್ವಾಲಿಫೈಡ್ ಮಕ್ಕಳಿಗೆ ಮಾತ್ರ ನಾವು ಅಂದರೆ ಪಾಪ ಒಂದು ಸ್ವಲ್ಪ ಈಸಿ ಆಗಲಿ ಅಂತ ಹಾಗೆ ಸೊ ರಾಕೇಶ್ ಅವ್ರು ಎಲ್ಲಿದ್ದೀರಿ ಮನೇಲಿದ್ದೀರಾ ನಾನು ಸ್ವಲ್ಪ ಮಾತಾಡ್ಬೋದು ನಿಮ್ಮ ಹತ್ರ ಓ ಅಮೌಂಟ್ ತಗೊಂಡ್ರಾ ಎಷ್ಟು ತಗೊಂಡ್ರಿ ಸರ್ ನೀವು 90,000 ಅದನ್ನ 90,000 ಬೇರೆ ಯಾವ್ದಿಂದ ತಗೊಂಡು ಅದನ್ನ ಫುಲ್ ಕಂಪ್ಲೀಟ್ ಮಾಡಿ ನಾವು ನಮ್ಮ ಲೋನ್ ಕೊಡ್ತೇವೆ ನಾವು ಆ ತರ ಆಗ್ಬೋದಾ ಇಲ್ಲ ಸರ್ ನಮ್ಗೀಗ ಇದು ಸಾಕು ನಾವು ಆಲ್ರೆಡಿ ತಗೊಂಡದ್ದೇ ಓಕೆ ಸರ್ ಅಂದ್ರೆ ಕರೆಕ್ಟ್ ಅದು 90,000 ಅನ್ನ ನೀವು ನಿಮ್ಮ ಪ್ರಾಪರ್ಟಿ ಇದ್ದದನ್ನ ಸೇಲ್ ಮಾಡಿ ಅದ 90,000 ಅನ್ನ ಅಲ್ಲಿಗೆ ಕ್ಲಿಯರ್ ಮಾಡಿ ನಾನು ಮತ್ತೆ ನಿಮಗೆ ಮತ್ತೆ ಲೋನ್ ಕೊಡ್ತೇನೆ ಇದು ಯಾಕಂದ್ರೆ ನಮ್ಮ ಲೋನ್ ತಗೊಂಡ್ರೆ ನೋಡಿ ಈಗ ನಿಮ್ಗೆ 90,000 ನೀವು ತಗೊಂಡ್ರಲ್ಲ ಅಲ್ಲಿ ಏನಪ್ಪ ಆಗ್ತದೆ ಅಂದ್ರೆ ನೀವು ಅಲ್ಲಿ ಆ 90,000 ಅನ್ನ ಕಟ್ಟಬೇಕಾಗ್ತದೆ ಈಗ ನಮ್ಮದ್ರಲ್ಲಿ ಏನಾಗತ್ತೆ ಅಂದ್ರೆ ನೀವು ಒಂದು ರೀಸನ್ ಕೊಟ್ಟು ನಮ್ಗೆ ಆಗಲ್ಲ ಕಟ್ಟಲಿಕ್ಕೆ ಅಂತ ನೀವು ಕಟ್ಟದೆ ಕೂತ್ಕೊಳ್ಬಹುದು ಗೊತ್ತಾಯ್ತಾ ರಾಕೇಶ್ ಅವ್ರೆ ನಾನು ಎಲ್ರಿಗೂ ಕಾಲ್ ಮಾಡಲ್ಲ ಅಂತ ಹೇಳಿದ್ದು ಇದಕ್ಕೆ ಆದ್ರೂ ಏನಾದ್ರೂ ಒಂದು ಮಾಡಿ ಅಂದ್ರೆ ನಿಮ್ಮ ಒಂದು ಭವಿಷ್ಯಕ್ಕಾಗಿ ನಾನು ಈ ತರ ಹೇಳಿದ್ದೆ ರಾಕೇಶ್ ಅವರೇ ಈ 90 ಎಲ್ಲ ನೀವು ಬೇಕಾದ್ರೆ 2 ಲಕ್ಷ ಬೇಕಾದ್ರೆ ತಗೊಳ್ಳಿ ಅಂದ್ರೆ ನೀವು ಜಸ್ಟ್ ಎಂ ಕಾಮ್ ಮಾಡಿ ಮತ್ತೆ ಏನಾದ್ರು ಬೇರೆ ಏನಾದ್ರೂ ಮಾಡ್ತೀರಾ ನೀವು ಎಂ ಕಾಮ್ ಮಾಡಿ ಏನಾದ್ರೂ ಬೇರೆ ಮಾಡಿ ಮಾಸ್ಟರ್ಸ್ ಇನ್ ಅಕೌಂಟ್ಸ್ ಇನ್ನೊಂದು ಕೋರ್ಸ್ ತುಂಬಾ ಇದೆ ನೋಡಿ ಸಿ ಎ ಎಲ್ಲ ಮಾಡ್ಲಿಕ್ಕೆ ತುಂಬಾ ಇಷ್ಟ ಇದೆ ನಿಮ್ಗೆ ಆದ್ರೆ ನೀವು ಅದಕ್ಕೊಂದು ಇದಕ್ಕೆ ಮಾಡಿ ಅಂದ್ರೆ ನೀವು ಜಸ್ಟ್ ಅಪ್ಲೈ ಮಾಡಿ ಸಿ ಎ ನೀವು ಎಂ ಕಾಮ್ ಮಾಡಿ ಮತ್ತೆ ಸಿ ಎ ಕೂಡ ಮಾಡ್ಬೋದಲ್ಲ ಅಂದ್ರೆ ಏನಾದ್ರೂ ಒಂದು ನೋಡಿ ನಾವು ಒಂದು ಮಕ್ಕಳಿಗೆ ನಾವು ಯಾವುದು ಜಾಸ್ತಿಯಾಗಿ ಹೇಳ್ತಾ ಇರ್ತೇವೆ ನಾವು ಅಂದ್ರೆ ಒಂದು ಜವಾಬ್ದಾರಿ ಬೇಕು ಗೊತ್ತಾಯ್ತಲ್ಲ ರಾಕೇಶ್ ಅವ್ರೆ ಈ 90,000 ಅನ್ನ ಇನ್ನೆಷ್ಟು ಇದೆ ಎಷ್ಟು ಕಟ್ಲಿಕ್ಕೆ ಇದೆ ನಿಮ್ಗೆ ಕಟ್ಲಿಕ್ಕೆ ಶುರು ಮಾಡಿದ್ರ ಅಲ್ಲ ಕೆಲವರು ಕಟ್ತಾರೆ ಹೇಳಿದ್ರು ನಿಮ್ಮ ಮಾರ್ಕ್ಸ್ ಒಳ್ಳೆದಿದೆ ಸೊ ಹಾಗಾಗಿ ಅವ್ರಿಗೊಂದು ಕಾಂಟ್ಯಾಕ್ಟ್ ಆಗಿ ಅಂದ್ರೆ ಅವ್ರಿಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ರಾಕೇಶ್ ಅವರೇ ಹಾಗೆ ನೋಡಿ ಇದು ಒಂದು 90,000 ಅನ್ನ ನಿಮ್ಮ ಯಾವ್ದಾದ್ರು ಒಂದು ಯಾವ್ದು ಬೈಕ್ ಇದೆ ನಿಮ್ಮ ಹತ್ರ ಬೈಕ್ ಇದೆಯಾ
ಇಲ್ಲ ಇಲ್ಲ ಇಲ್ಲ. ಬೇರೆ ತಂದೆಯವರ ಬೈಕ್ ಇದೆಯಾ? ಹೌದು. ಅದನ್ನ ಸೇಲ್ ಮಾಡಿ, ನಾವು ಕೇಳಿ ನೋಡ್ತೇವೆ ಹಾಗಾದ್ರೆ ಮನೆಯಲ್ಲಿ. ಆಯ್ತಾ? ಅದನ್ನ ಸೇಲ್ ಮಾಡಿ ಮೇ ಬಿ ಯಾವ ಬೈಕ್ ಹೇಳಿ? ಇದೆ ಸರ್. ಎಷ್ಟು ಸಿಕ್ಬೋದು ಅದಕ್ಕೆ? ಜಾಸ್ತಿ ಅಂದ್ರೆ 22,000 ಅಲ್ವಾ? ಮತ್ತೆ ಏನಾದ್ರು ಬೇರೆ ಯಾವ್ದಾದ್ರು ಪ್ರಾಪರ್ಟಿ ಮನೆಯಲ್ಲಿ ಇದ್ದದ್ದು ಏನಾದ್ರು ಸೇಲ್ ಮಾಡಿ. ನಾವು ಅದಕ್ಕೆ ಕೇಳಿ ನೋಡ್ತೇವೆ ಸರ್. ಈಗ ಮನೆಯಲ್ಲಿ ಒಪ್ತಾರೆ ಇದಕ್ಕೆ? ಅಲ್ಲ, ನಾನು ಅದೇ ಹೇಳ್ತೇನೆ, ನೀವು ಮತ್ತೆ ಕಾಲ್ ಮಾಡಿದ್ರೆ ಮಾಡಿ. ಆಗ ಕರೆಕ್ಟ್. ಈಗ ನೀವೀಗ ಮನೇಲಿ ಇದ್ದೀರಾ? ಹೌದೌದು. ಏನಂದ್ರೆ ಈ ಲೋನ್ ವಿಷಯ ಈಗ ಜಾಸ್ತಿ ಅಂದ್ರೆ ಕೆಲವರಿಗೆ ಗೊತ್ತಿರಲ್ಲ. ಈಗ ನಾನು ನಿಮ್ಗೆ ಯಾಕೆ ಹೇಳಿದ್ರೆ, ಲೋನ್ ನಿಮ್ಗೆ ಕಟ್ಟಲಿಕ್ಕೆ ಮನಸ್ಸಿಲ್ಲ ಅಂದ್ರೆ ಕಟ್ಟುದೇ ಬೇಡ ಲಾಸ್ಟಿಗೆ. ನಾನು ನಿಮ್ಗೆ ಫುಲ್ ಸಪೋರ್ಟ್ ಮಾಡಿದ್ರೆ ಯಾಕೆ ಗೊತ್ತಾ ರಾಕೇಶ್? ನೀವು ಅಂದ್ರೆ ನೀವು ಒಂದು, ನಾನು ನಿಮ್ಮನ್ನು ನೋಡಿದ್ದೇನೆ, ನಿಮ್ಮನ್ನ ನಾನು ಒಮ್ಮೆ ನೋಡಿದ್ದೇನೆ. ಆರುಲ್ ಅವರು ಮೊನ್ನೆ ಎಕ್ಸ್ಪ್ಲೇನ್ ಮಾಡಿದ್ರು ನಿಮ್ ಬಗ್ಗೆ, ಆವಾಗ ನಂಗೆ ಗೊತ್ತಾಯ್ತು ನಿಮ್ಮನ್ನು ನೋಡಿದ್ದೆ ನಾನು ಸಂತೆಗಟ್ಟೆಯಲ್ಲಿ. ಮನೆ ಇರೋದು ಸಂತೆಗಟ್ಟೆಯ? ಕಲ್ಯಾಣಪುರ ಸೈಡ್ ಅಲ್ಲ, ಒಳಗೆ ಇದು ನಮ್ಮ ನದಿ ಹತ್ರನಾ? ಅಲ್ಲ, ನದಿಯಲ್ಲೇ. ಅಲ್ಲ ಅಲ್ಲ ಅಲ್ಲ, ಈಚೆ ಸ್ವಲ್ಪ ಈಚೆ ಬರುತ್ತೆ. ನೀವು ಸ್ವಲ್ಪ ಕೆಲವೊಮ್ಮೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ತೀರಂತ ಆರುಲ್ ಹೇಳಿದ್ರು. ಟೆನ್ಷನ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಈ ಲೋನ್ ಇರಲಿ ನೋಡಿ. 90,000 ಇದು ಈಗ ನಿಮ್ಮ ಒಂದು ಪ್ಲಾನ್ ಕೊಟ್ಟೆ ನೋಡಿ, ತಂದೆಯವರ ಬೈಕ್ ಸೇಲ್ ಮಾಡಿ. ಮತ್ತೆ ಫರ್ನಿಚರ್ ಅಲ್ಲಿ ಇದೆಯಾ? ಇದೆ. ಫ್ರಿಜ್ ಅದು ಇದೆಲ್ಲ ಎಲ್ಲ ಸೇಲ್ ಮಾಡಿ. ಟೋಟಲ್ ಈಗ ನಿಮ್ಗೆ ಅದರಲ್ಲಿ ನನ್ನ ಪ್ರಕಾರ 90,000 ಅಲ್ಲಿ ಒಂದು 20,000 ಉಳಿಸಿದ್ರೆ ನೋ ಪ್ರಾಬ್ಲಮ್. ಅಂದ್ರೆ ಅವ್ರು ಅದನ್ನ ಇದು ಮಾಡ್ತಾರೆ, ನೋ ಪ್ರಾಬ್ಲಮ್. ಮತ್ತೆ ನಾನು ನಿಮ್ಗೆ ಲೋನ್ ಕೊಡ್ತೇನೆ, ಆವಾಗ ನಾನು ನಿಮ್ಗೆ ನಿಮ್ಗೆ ಒಂದು 20,000-30,000 ಜಾಸ್ತಿ ಕೊಡ್ತೇನೆ. ಆ 30,000 ಅಲ್ಲಿಗೆ ಹಾಕಿ. ಇಲ್ಲಿ ತೆಗ್ದನ್ನ ಇಲ್ಲಿ ತೆಗ್ದದ್ದನ್ನ ಅಲ್ಲಿಗೆ ಹಾಕೋದು, ಅಲ್ಲಿದ್ದನ್ನ ಇಲ್ಲಿಗೆ. ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಇಯರ್ಗೆ ನಿಮ್ಗೆ ಬೇಕಾದ್ರೆ ನೋಡಿ, ಊಟಕ್ಕೆ ಮತ್ತೆ ಬಸ್ಸಿಗೆ ಅದು ಇದು ಅಂತ ಕಂಪ್ಲೀಟ್ ಬೇರೆ ಏನಾದ್ರು ನಿಮ್ಗೆ ಏನಾದ್ರು ಇದೆ ಅದೆಲ್ಲ ಕೊಡಿ, ನಾನು ಕಂಪ್ಲೀಟ್ ಮಾಡಿ ಕೊಡ್ತೇನೆ ನಿಮ್ಗೆ. ಮನೆ ಸ್ವಂತದ್ದ? ಮನೆ ಸ್ವಂತದ್ದ? ಹೌದು. ಮೇ ಬಿ ಅದು ಕೂಡ ಆಗುತ್ತೆ ನಿಮ್ಗೆ. ಜಾಸ್ತಿ ಅಂದ್ರೆ 90,000 ಅಲ್ಲ, ಮನೆ ಮಾರೋದು ಬೇಡ. ಅಂದ್ರೆ ಕೆಲವರು ಮೈಂಡ್ ಅಲ್ಲಿ ಬರುತ್ತೆ ನೋಡಿ, ನಾವು ಇಷ್ಟೆಲ್ಲ ಹೇಳಿ ಆಯ್ತು ಮನೆ ಮಾರ್ಲಿಕ್ಕೆ ಹೇಳ್ತಾರಾ ಅಂತ. ಇಲ್ಲ, ನಾವು ಅದೆಲ್ಲ ಮಾಡೋದಿಲ್ಲ. ನೀವು ಸಣ್ಣ ಸಣ್ಣ ಐಟಮ್ಸ್ ಏನಾದ್ರು ಮನೇಲಿ ಎಲ್ಲ ಒಟ್ಟಿಗೆ ಸೇರಿಸಿ ಒಂದು 90,000 ಆಗುವ ತನಕ ನೋಡಿ. ಯಾರಿದ್ದಾರೆ ಮನೇಲಿ, ಯಾರೆಲ್ಲ ಇದ್ದಾರೆ ಹೇಳಿ, ನಾನು ಸ್ವಲ್ಪ ಲಿಸ್ಟ್ ಮಾಡ್ತೇನೆ ಇಲ್ಲಿ. ರಾಕೇಶ್ ಅವ್ರೆ, ತಮ್ಮ ಇದ್ದಾರೆ ನಿಮ್ಗೆ? ತಮ್ಮ ಇದ್ದಾರ? ತಮ್ಮ ಇಲ್ಲ. ಮತ್ತೆ ಯಾರಿದ್ದಾರೆ? ಅಕ್ಕ ಇದ್ದಾರೆ. ಅಕ್ಕ ಏನ್ ಮಾಡ್ತಿದ್ದಾರೆ? ಎಲ್ಲಿ ಎಲ್ಲಿ ಜಾಬ್ ಅಲ್ಲಿ ಇರೋದು? ಅಂಬಲ್ವಾಡಿ. ಅಂಬಲ್ವಾಡಿ. ಓಕೆ ಓಕೆ. ಅವರು ಲೋನ್ ತೆಗ್ದಿದಾರ? ಇಲ್ಲ ಇಲ್ಲ. ಓಕೆ, ಆಗ್ಲಿ. ನೀವು ಏನೋ ಒಂದು ಲೋನ್ ತೆಗ್ದು ನೀವು ಕಲಿತಿದ್ದೀರಿ, ಒಳ್ಳೆ ಮಾಡಿ ಕಲೀರಿ. ಯಾಕಂದ್ರೆ ಪೇರೆಂಟ್ಸ್ ಅವ್ರ ಪಾಪ ನಿಮ್ಮ ಮೇಲೆ ಜಾಸ್ತಿ ನಂಬಿಕೆ ಇಟ್ಟಿದ್ದಾರೆ ಅಲ್ವಾ? ಸೊ ಹಾಗಾಗಿ ನೀವು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗ್ತದೆ. ಮತ್ತೆ ಈ ತರ ಲೋನ್ ಎಲ್ಲ ಕಾಲ್ ಮಾಡ್ತಾರೆ ನೋಡಿ, ಅದೆಲ್ಲ ಎಲ್ಲ ಎಲ್ಲ ನಂಬ್ಲಿಕ್ಕೆ ಹೋಗ್ಬೇಡಿ. ಆಯ್ತಾ? ಓಕೆ. ನಮಸ್ತೆ ರಾಕೇಶ್ ಅವರೇ. ರಾಕೇಶ್ ಅವರೇ ಹೇಳಿ. ನಮಸ್ತೆ ನಮಸ್ತೆ. ಯಾರಂತ ಗೊತ್ತಾಯ್ತಾ ಇದ್ದು? ಗೊತ್ತಾಗ್ಲಿಲ್ಲ. ಸ್ವಲ್ಪ ಗೆಸ್ ಮಾಡಿ ಅಂತೆ. ಓಕೆ, ನಾನು ಕಾರ್ತಿಕ್ ಅಂತ, ಸ್ಪಂದನಾ ಟಿವಿಯಿಂದ ಕಿರಿಕಿರಿ ಮಸ್ಕಿರಿ ಕಾರ್ಯಕ್ರಮದಿಂದ ಕಾಲ್ ಮಾಡ್ತಿದ್ದೇನೆ. ಸೊ ನಿಮ್ಮ ನಂಬರ್ ಕೊಟ್ಟಿರೋದು ಶರತ್. ಆಯ್ತಾ? ಓಕೆ, ಇಷ್ಟೆಲ್ಲ ಮಾಡಿದ್ವಿ ನಾವು ತಮಾಷೆಗೆ. ಆಯ್ತಾ? ಓಕೆ. ಅಂಡ್ ಎಕ್ಸಾಮ್ ಆಗ್ತಿದ್ಯಾ ನಿಮ್ಗೆ? ಎಕ್ಸಾಮ್ ಎಂಡ್ ಆಯ್ತಲ್ಲ. ಸೊ ಈ ತರ ಕಾಲ್ಸ್ ಎಲ್ಲ ಬರ್ಬೋದು ಅಲ್ವಾ ನಿಮ್ಗೆ? ಬಂದಿದ್ಯಾ ಎಷ್ಟು ತನಕ? ಇಂಟ್ರೆಸ್ಟ್ ಕೊಡಲ್ಲ ಅಲ್ವಾ? ಓಕೆ ಓಕೆ. ಸೊ ಮೇ ಬಿ ಮಾತಾಡೋ ಸ್ಟೈಲ್ ಅಲ್ಲಿ ಗೊತ್ತಾಯ್ತು. ನಾನು ಫ್ರೆಂಡ್ಸ್ ಅಂತ ಹೇಳ್ತಿದ್ದೆ, ಸುಮ್ಮನಿದ್ದೆ ಅದಕ್ಕೆ.
ಓಕೆ, ಇದು ಮೇ ಬಿ ಪ್ರೊಫೆಷನಲ್ ತರ ಕಾಣಲಿದೆ ನಿಮ್ಗೆ, ನಿಮ್ದು ಮಾತಾಡೋ ಸ್ಟೈಲ್ ಅಲ್ಲೇ ಗೊತ್ತಾಯ್ತು. ಓಕೆ ಓಕೆ ಓಕೆ, ಸೊ ಗ್ರೇಟ್ ರಾಕೇಶ್, ನಿಮ್ಮ ಹತ್ರ ಮಾತಾಡಿ ತುಂಬಾ ಖುಷಿ ಆಯ್ತು. ಅಂಡ್ ಶರತ್ ಅವರು ನಿಮ್ಮ ನಂಬರ್ ಕೊಟ್ರು, ಅಂಡ್ ಫ್ಯೂಚರ್ ಅಲ್ಲಿ ಇದೇ ರೀತಿಯಾಗಿ ನಂಬರ್ಸ್ ಎಲ್ಲ ಕಾಲ್ ಬರ್ಬೋದು, ಸೊ ಅದಕ್ಕೆಲ್ಲ ಜಾಸ್ತಿ ಮೈಂಡ್ ಕೊಡ್ಲಿಕ್ಕೆ ಹೋಗ್ಬಿಡಿ. ಓಕೆ, ಅಂಡ್ ಆಲ್ ದ ವೆರಿ ಬೆಸ್ಟ್ ನಿಮ್ಗೆ. ಎಂ ಕಾಮ್ ಫಸ್ಟ್ ಇಯರ್ ಆಯ್ತು, ಇನ್ ಸೆಕೆಂಡ್ ಇಯರ್, ಅದನ್ನೆಲ್ಲ ಒಳ್ಳೇದ್ ಮಾಡಿ ಕಲೀರಿ. ಓಕೆ ಓಕೆ ಸರ್, ಬಾಯ್ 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 ಬಾಯ್. ನೋಡಿದ್ರಲ್ಲ ವೀಕ್ಷಕರೇ, ಕಿರಿಕಿರಿ ಮಸ್ಕಿರಿ. ಸೊ ಪ್ರತಿ ಸಂಡೇ ಕೂಡ ತುಂಬ ಜನರಿಗೆ ನಾವು ಪ್ರ್ಯಾಂಕ್ ಮಾಡ್ತೇವೆ, ಆ್ಯಂಡ್ ತುಂಬ ಜನ ಕೇಳ್ತಾರೆ. ಸೊ ನಾವು ಮಿಸ್ ಮಾಡ್ತೇವೆ ಒಂದು ಕಾರ್ಯಕ್ರಮವನ್ನು, ಹೇಗೆ ಎಲ್ಲಿ ನೋಡಬೇಕು, ಯಾವುದ್ರಲ್ಲಿ ನೋಡಬೇಕು ಅಂತ. ಯೂಟ್ಯೂಬ್ನಲ್ಲಿದೆ ಕಂಪ್ಲೀಟ್ ಎಪಿಸೋಡ್ಸು, ಯೂಟ್ಯೂಬ್ನಲ್ಲಿದೆ. ಸೊ ಕಿರಿಕಿರಿ ಮಸ್ಕಿರಿ ಟೈಪ್ ಹೊಡೆದ್ರೆ ಸಾಕು, ಎಲ್ಲ ಎಪಿಸೋಡ್ಸು ನಿಮಗೆ ಸಿಗುತ್ತೆ. ಓಕೆ, ಸೊ ಕೆಲವರು ಕೇಳ್ತಾರೆ ಯಾವಾಗ ರಿಪೀಟು ಅಂತ. ಸೊ ಸಂಡೇ ಫ್ರೆಶ್ ಎಪಿಸೋಡ್ ಪ್ಲೇ ಆಗುತ್ತೆ, ಆ್ಯಂಡ್ ಮಂಡೇ ರಿಪೀಟ್ ಇದೆ. ಸೊ ತಪ್ಪದೇ ವೀಕ್ಷಿಸಿ. ಓಕೆ, ಸೊ ಇನ್ನು ಬರೋದು ನೆಕ್ಸ್ಟ್ ಸಂಡೇ. ಟಿಲ್ ದೆನ್ ಕೀಪ್ ವಾಚಿಂಗ್ ಸ್ಪಂದನ ಟಿವಿ. ಬಾಯ್ ಬಾಯ್.